ಗೆಟ್ಟು ಮೇಲ ಕೇಳರೈ ಮಂತ್ರಿ ಸೇನಾಧಿಪತಿಗಳೇ ನಮ್ ಕರೀತಿದ ಕಾರಣವೇನು ರಾಜ ರವಿಗೋಡಿ ಅಹೋ ಪ್ರಧಾನಿಗಳಿರ ರಾಜ ನಿಮ್ಮನ್ನ ಜಾಗೃತಿಯಿಂದ ಕರೆಸಿದ ಕಾರಣವೇನೆಂದರೆ ಅದಯಾನ ರಾಜ ಅಷ್ಟ ದಿಕ್ಪಾಲಕರ ಎಮ್ಮಯ ಪರಾಕ್ರಮಕ್ಕೆ ಎದರಿ ಭಯಗಸ್ತರಾಗಿ ವರ್ತಿಸದ ನಮ್ಮ ಮೇಲೆ ವೈರತ್ವಂಗ ಬೆಳೆಸಿ ಗರ್ವದಿಂದ ಮಾತನಾಡುತ್ತಿದ್ದರೆ ಅವರ ಪಟ್ಟಣಗಳಿಗೆ ಈ ಕ್ಷಣವೇ ಮೂರ್ತಿಯನ್ನಾಗಿ ಅಹೋ ಮಂತ್ರಿ ಸೇನಾಧಿಪತಿಗಳೇ ಎದರ ಬಂದ ವೈರಿಗಳ ತಲೆ ಭಾಗವಂತ ಮಾಡಿರಿ ಅವರ ಮಡದಿಯರ ಮುಡಿ ಹಿಡಿದು ಏಸಿರಿ ಅವರ ಭೋಗ ಭಾಗ್ಯಗಳನ್ನು ಸೊರಗೊಳ್ಳದಿದ್ದರೆ ಬಪ್ಪರ ಸಮುದ್ರ ರಾಜನ ಸುತನಾಗಿ ಪುಟ್ಟಿ ಸಾರ್ಥಕವನ ಮಂತ್ರಿ ಸರ್ವ ಕಾರ್ಯಕ್ಕೆ ನೀವೇ ಸ್ವತಂತ್ರಿ. ಆಹೋ ರಾಜ ಮಂತ್ರಿ ಶೇಖರ ಚಾತುರ್ವರ್ಣದವರ ನನ್ನ ಆಜ್ಞೆಯನ್ನ ಪಾಲಿಸುತ್ತಿರುವರ ವಾರಣನ ನಿನ್ನ ಪೌರುಷಕ್ಕೆ ಕಾಲ ಕಾಲಕ್ಕೆ ಸಮೃದ್ಧಿ ದೃಷ್ಟಿ ಕೈಯುತ್ತಿರುವನ. ಹೌದೇ ಮಂತ್ರಿ ಶೇಖರ ರಾಜ ಮಂತ್ರಿ ಶೇಖರ ಕುಬೇರನ ನಿನ್ನ ದರ್ಪಕ್ಕೆ ತಲವಾಗಿ ಪ್ರಜಾಕೋಟೆ ಸಮೂಹಕ್ಕೆ ಸಕಲ ಐಶ್ವರ್ಯವನ್ನು ದಾನ ಮಾಡಿ ತಾನು ಬಡವನಾಗಿದ್ದನು. ಮಂತ್ರಿ ಶೇಖರ ಯಮನು ನಿನ್ನ ವೀರಾವೇಶಕ್ಕೆ ಹೆದರಿ ಜಲಂಧರಪುರದ ಕಡೆ ತಿರುಗಿದನು. ಆಹೋ ರಾಜ ಮಂತ್ರಿ ಶೇಖರ ಸಮಸ್ತ ದೇಶದ ಅಪರರು ತಪ್ಪದೇ ಕಪ್ಪ ಕಾಣಿಕೆ ತಂದಪಿಸುತ್ತಿರುವರ. ಆಹೋ ರಾಜ ಮಂತ್ರಿ ಹೀಗಿರುವಾಗ ನಿನ್ನ ಆಜ್ಞೆ ತಾವ ದದಮ್ಮಿಸ್ತರ್ತು ರಾಜ ಕ್ಷಣದೊಳ್ಳರ ವೇರಿಸಿ ಸಂತೋಷ ಪಡಿಸುವ ರಾಕ್ಷಸೇಂದ್ರ ಅಮರ್ತ್ಯರಲ್ಲ ಶ್ರೇಷ್ಠನಾದ ರಾಹುವೆ. ಆಹೋ ರಾಜ ವಾಕ್ಯಗಳಿಂದ ನಾನು ಸಂತೃಪ್ತರಾದ. ಮಂತ್ರಿ ಶೇಖರ ಆಹೋ ರಾಜ ನಮ್ಮ ರಾಜ್ಯದ ಯಾವ ಪ್ರಜಾ ಸಮೂಹವು ಯಜ್ಞ ಯಾಗಾದಿಗಳಿಗೆ ಭಂಗ ಬಂದು ತರಬೇಕು. ದಿಕ್ಪಾಲಕರ ಎಮ್ಮಯ ಪರಾಕ್ರಮಕ್ಕೆ ತಡೆಯಲಾರದೆ ಎಮ್ಮಗೆ ತಲೆವಾಗಿದರು. ಸರ್ವಸೇನ ಅಧ್ಯಕ್ಷನಾದ ಕೇತುವೆ ಓ ರಾಜ ಮಧೋನ್ಮತ್ತರೇನಾದರೂ ನಮಗೆ ಪ್ರತಿ ಉತ್ತರವನ್ನು ಹಾಡಿಸ್ತಿರುವರ ಹೇಗೆ ಅದೇನು ರಾಜ ಈ ಕ್ಷಣವೇ ಅವರ ಮಡದಿಯರನ್ನ ಎಡಮಡಿಯಂ ಕಟ್ಟಿಯನ್ನ ಈ ಬಡವಿಗೆ ಅಪ್ಪಳಿಸಿಬಿಡುವೆ ಸೈಬುಲು. ಓ ಮಂತ್ರಿ ಶೇಖರ ರಾಜ ನಮ್ಮ ಆಜ್ಞೆಯನ್ನ ಮೀರಿದ ಅದಮರನ್ನ ಮದಿಸಿದ ಮದ್ದಾನೆಯ ಪಾದದಡಿಯಲ್ಲಿ ನಿರ್ದಯನವಾಗಿ ಕೊಲ್ಲಿಸ ಖ್ಯಾತು ಇದಕ್ಕೆಲ್ಲ ನೀನು ಕರ್ತು. ಮಂತ್ರಿ ಹೇಳುವುದನ್ನು ಕೇಳ ಅದೇನು ಚೆನ್ನಾಗಿ ಹೇಳು. ಎಂದಕ್ಕೆ ನಮಗೆ ಅಮೃತವನ್ನು ಕೊಡದ ಮತೋನ್ಮತ್ತರ ಮೋಸ ಮಾಡಿದ ಆದಮರನ್ನ ಒಕ್ಕಲಿಗಳ ಮಿಕ್ಕಿದ ಬಲ ಸೊಕ್ಕಿನಂತೆ ಮೆರೆಯುವ ರಕ್ಕಸರ ಬಲ್ಲವನನ್ನ ಆಜ್ಞೆ ಸಿದ್ಧವಾಗಿದೆ. ಓ ರಾಜ ಮಂತ್ರಿ ಶೇಖರ ಎಂದ್ರ ನನ್ನ ಸೆರಗಿಡಬೇಕು, ಬ್ರಹ್ಮನನ್ನ ಬಂಧಿಸಬೇಕು, ಕೃಷ್ಣನನ್ನ ಕಷ್ಟಪಡಿಸಬೇಕು, ಈಶ್ವರನನ್ನ ಎನ್ನ ಬಾಗಿಲಿಗೆ ಈಡು ಮಾಡಲೇಬೇಕು. ಸೂರನರ ದೇವ ಯಕ್ಷಕ ರಕ್ಕಸರಲ್ಲಿ ಸಗರಕ್ಕೆ ಸಮನವಾಗಿ ನಿಲ್ಲುವ ತೀರಲಾರವರ ಈ ಕ್ಷಣವನ್ನಪ್ಪಣೆಯನ್ನು ತಿಳಿದ ರಾಜ ಭಲ ಭಲ ಸೇನ ಕೇತುಪತಿಯೇ ಪರಾಕ್ರಮಶಾಲಿ ಎಂಬುದು ನನಗೆ ಮೊದಲೇ ತಿಳಿದಿರುವುದು. ಸೈಬಲ ಸರ್ವ ಸೇನ ಸಮೂಹವ ಸಿದ್ಧವಾಗಿರಲಿ. ಯುದ್ಧಕ್ಕೆ ಕೊಡುವನು ಇಡೀ ಮಂತ್ರಿ ಜನ ರವಿಗೋಡಿ